ಎರಡು ಸ್ವರ ಒಂದು ಹೃದಯ. ಇದು ಸ್ಪರ್ಧೆಯಲ್ಲ, ಸಂಗೀತ. ಕಾಡಿನ ಅಂಚಿನಲ್ಲಿ ಹಸಿರು ಸರೋವರ, ಬೆಳಗಿನ ಹೊತ್ತು ಹೊಳಪಿನ ಗಾಳಿ, ಎಲೆಗಳ ನಡುವೆ ಬೆಳಕಿನ ಚಿನ್ನದ ಕಿರುಲಹರಿ. ಅಲ್ಲಿ ವಾಸಿಸ್ತಾ ಇದ್ಲು ಒಂದು ಬುದ್ಧಿವಂತ ಮೈನಾ ಹಕ್ಕಿ. ಅವಳ ಹಾಡು ಸಿಹಿ, ಮೃದುವು, ಮನಸ್ಸನ್ನೇ ಆರಾಮ ಕೊಡೋ ಹಾಗೆ. ಯಾವಾಗ ಮೈನಾ ಹಾಡಲು ಆರಂಭಿಸಿದ್ರೂ ಸರೋವರದ ನೀರು ಕೂಡ ಸ್ವಲ್ಪ ತಾಳಿ ಕೇಳುವ ಹಾಗೆ ತೋರ್ತಾ ಇತ್ತು. ಹಕ್ಕಿಗಳು ಎಲ್ಲರೂ ಇದನ್ನು ನಿಂತು ಕೇಳ್ತಾ ಇದ್ರು. ಒಂದು ದಿನ ಸಂಜೆ ಮೈನಾ ಮರದ ಮೇಲೇರಿ ಹಾಡು ಆರಂಭಿಸ್ತಾಳೆ. ಹಾಡು ಮುಗಿದ ಕೂಡಲೇ ಎಲ್ಲರೂ ಚಪ್ಪಾಳೆ ಹೊಡಿತಾರೆ, ಹಾರಾಡ್ತಾರೆ. ಅದ್ಭುತ, ನಿನ್ನ ಹಾಡಿಗೆ ಒಂದು ಶಕ್ತಿ ಇದೆ, ಮತ್ತೊಂದು ಹಾಡು ಹಾಡು. ಆ ಮುಖಭಾವಗಳನ್ನು ನೋಡಿ ಮೈನಾ ಮುಗುಳ್ನಗ್ತಾ ಇದ್ಲು. ಆದರೆ ಅದರಲ್ಲಿ ಅಹಂಕಾರ ಇರಲಿಲ್ಲ. ಅವಳು ಮೌನವಾಗಿ ಹೇಳಿಕೊಳ್ತಾಳೆ, ಹಾಡು ದೇವರಿಂದ ಬಂದವರ, ನಾನು ಕೇವಲ ಕೊಂಡಿ. ಆದರೆ ಎಲ್ಲರೂ ಹಾಗೆ ಯೋಚಿಸಲಿಲ್ಲ. ಆ ಕಾಡಿನಲ್ಲಿ ವಾಸಿಸ್ತಾ ಇದ್ದ ಒಂದು ಸುಂದರ ಕೋಗಿಲೆಯ ಹಾಡು ಸಹ ಮಧುರ. ಆದರೆ ಇತ್ತೀಚೆಗೆ ಎಲ್ಲರ ಪ್ರಶಂಸೆ ಮೈನಾಳ ಕಡೆ ಹೋಗ್ತಿರೋದನ್ನು ನೋಡಿ ಕೋಗಿಲೆ ಮನಸ್ಸಿನಲ್ಲಿಯೇ ಹೇಳಿಕೊಂಡಿತು, ನನ್ನ ಹಾಡು ಯಾರೂ ಮೆಚ್ಚಿಲ್ಲ, ಅವಳದಕ್ಕೆ ಮಾತ್ರ ಪ್ರಶಂಸೆ, ಯಾಕೆ ಹೀಗೆ? ಅಸೂಯೆ ನಿಧಾನವಾಗಿ ಬೆಂಕಿಯಂತೆ ಸುಡ್ತಾ ಹೋಯಿತು. ಒಂದು ದಿನ ಕೋಗಿಲೆ ಮರದ ಮೇಲಿನಿಂದ ಮೈನಾಳನ್ನು ನೋಡಿ, ನೀನು ಜಾಸ್ತಿ ಹಾಡ್ತೀಯಾ, ಎಲ್ಲರ ಮೆಚ್ಚುಗೆ ನಿನಗೆ ಮಾತ್ರ ಬೇಕಾ? ಅವಳ ಮಾತಿಗೆ ಮೈನಾ ಬೆರಗಾಗ್ತಾಳೆ. ಅಯ್ಯೋ, ನಾನು ಹಾಗೆ ಯೋಚಿಸಲೇ ಇಲ್ಲ, ಹಾಡಿದ್ದು ಎಲ್ಲರಿಗಾಗಿಯೇ. ಆದರೆ ಕೋಗಿಲೆಗೆ ಆ ಮಾತು ಕೇಳಿಸಲಿಲ್ಲ. ಅವಳ ಮನಸ್ಸು ಈಗಾಗಲೇ ಮುಚ್ಚಿಕೊಂಡಿತ್ತು. ಮೈನಾಳ ಜೊತೆ ಸ್ನೇಹಿತನಾದ ಹಾಸ್ಯಬರಗಿಣಿ ಹರಿ ಅವನು ಎಲ್ಲವನ್ನ ಸರಿ ಮಾಡಲು ಪ್ರಯತ್ನಿಸ್ತಾನೆ. ಅಸೂಯೆಯಿಂದ ಕೋಗಿಲೆ ದೂರವಾಗ್ತಾ ಇರುವುದು ನೋಡಿ ಅವನಿಗೆ ಚಿಂತೆಯಾಯಿತು. ಒಂದು ಸಂಜೆ ಹರಿ ಕೋಗಿಲೆಯ ಹತ್ರ ಕೂತ್ಕೊಂಡು ಮಾತನಾಡ್ತಾನೆ. ಏನಾಯಿತು, ಯಾಕೆ ಕೋಪಗೊಂಡಿದ್ದೀಯಾ? ಅವನ ಮಾತಿಗೆ ಕೋಗಿಲೆ ನೇರವಾಗಿ ಹೇಳಿತು, ಎಲ್ಲರ ಮೆಚ್ಚುಗೆ ಆ ಮೈನಾಳಿಗೆ, ನನ್ನ ಹಾಡು ಯಾರೂ ಕೇಳ್ತಿಲ್ಲ ಅಂತ ಅಂದಾಗ ಹರಿ ನಗ್ತಾನೆ. ಅಯ್ಯೋ, ಹಾಡು ಸ್ಪರ್ಧೆ ಅಲ್ಲ ಅಲ್ವಾ, ಸ್ನೇಹ. ಕೋಗಿಲೆ ಕೋಪದಿಂದ ಹೇಳುತ್ತೆ, ನೀನು ಕೂಡ ಆ ಮೈನಾಳಿಗೆ ಬೆಂಬಲ ಕೊಡ್ತಾ ಇದೆಯಾ? ಅಂದರೆ ಅವಳ ಮನಸ್ಸು ಈಗ ಸ್ಪರ್ಧೆಯನ್ನೇ ನೋಡ್ತಾ ಇತ್ತು. ಮೈನಾ ಹಾಡಿದಾಗ ಕೋಗಿಲೆ ದೂರ ಕುಳಿತುಕೊಳ್ತಾ ಇದ್ಲು. ಯಾರಾದರೂ ಮೈನಾಳ ಹಾಡು ಮೆಚ್ಚಿದರೆ ಕೋಗಿಲೆಯ ಹೃದಯದಲ್ಲಿ ನೋವು. ಒಂದು ದಿನ ಅವಳು ನಿಶ್ಚಯಿಸ್ತಾಳೆ, ನಾಳೆ ಸರೋವರದ ಮುಂದೆ ನಾನು ಹಾಡ್ತೇನೆ, ಎಲ್ಲರಿಗೂ ತೋರಿಸ್ತೇನೆ ಯಾರು ನಿಜವಾದ ಗಾಯಕಿ ಅಂತ. ಆದರೆ ಆ ನಿರ್ಧಾರದ ಹಿಂದೆ ಭಯ, ಅಹಂಕಾರ ಮತ್ತು ನೋವು. ಸಂಜೆ ಎಲ್ಲ ಹಕ್ಕಿಗಳು ಸೇರ್ತಾರೆ. ಕೋಗಿಲೆ ಘೋಷಣೆ ಮಾಡುತ್ತೆ, ಇಂದು ನಾನು ಹಾಡ್ತೇನೆ, ನೋಡೋಣ ಯಾರ ಹಾಡು ಮೇಲು ಅಂತ. ಎಲ್ಲರ ಕಣ್ಣು ಮೈನಾಳ ಕಡೆ. ಮೈನಾ ನಿಧಾನವಾಗಿ ನಗ್ತಾ ಹೇಳ್ತಾಳೆ, ನೀನು ಹಾಡು, ನಾನು ಕೇಳ್ತೇನೆ. ಅವಳು ಮುಂದೆ ಬರಲಿಲ್ಲ, ಸ್ಪರ್ಧೆಯಲ್ಲಿ ಭಾಗವಹಿಸಲಿಲ್ಲ. ಎಲ್ಲರೂ ಆಶ್ಚರ್ಯಪಟ್ಟರು. ಕೋಗಿಲೆ ಹಾಡು ಆರಂಭಿಸಿತು. ಅದ್ಭುತ, ಸಿಹಿ, ಮಧುರ. ಆದರೆ ಹಾಡಿನ ನಡುವೆ ಮನಸ್ಸಿನೊಳಗಿನ ಅಸೂಯೆ ಅವಳ ಸ್ವರವನ್ನು ಹಿಂಡಿತು. ಹಾಡು ಕೊನೆಯಲ್ಲಿ ಮುರಿದು ಹೋಯಿತು. ಕೋಗಿಲೆ ಅಲ್ಲೇ ಸುಮ್ಮನೆ ಕುಳಿತಳು. ಯಾರೂ ಕೆಟ್ಟ ಮಾತು ಹೇಳಲಿಲ್ಲ, ಆದರೆ ಅವಳಿಗೆ ತನ್ನೊಳಗೆ ಸೋಲಿನ ಭಾವ. ಮೈನಾ ನಿಧಾನವಾಗಿ ಮುಂದೆ ಬಂದು ಹೇಳ್ತಾಳೆ, ನಿನ್ನ ಹಾಡು ಸುಂದರ, ಆದರೆ ಹಾಡು ಕೇವಲ ಕಂಠದಿಂದ ಅಲ್ಲ, ಹೃದಯದಿಂದ ಬರಬೇಕು. ಕೋಗಿಲೆಯ ಕಣ್ಣಲ್ಲಿ ಕಣ್ಣೀರು. ನನಗೆ ಅಸೂಯೆ, ಅದರಿಂದ ಹಾಡು ಕೆಟ್ಟು ಹೋಯಿತು. ಮೈನಾ ಹೇಳ್ತಾಳೆ, ಅಸೂಯೆ ಎಲ್ರಿಗೂ ಬರುತ್ತೆ, ಆದರೆ ಅದನ್ನೇ ಹಿಡಿದುಕೊಂಡ್ರೆ ನಮ್ಮೊಳಗಿನ ಸಂಗೀತವೇ ಮುರಿದು ಹೋಗುತ್ತೆ. ಹರಿ ಕೂಡ ಹತ್ತಿರಕ್ಕೆ ಬಂದು ಹೇಳ್ತಾನೆ, ಒಬ್ಬೊಬ್ಬರ ಸ್ವರ ಬೇರೆ, ಎಲ್ಲ ಸ್ವರ ಸೇರುವಾಗ ಸಂಗೀತ ಹುಟ್ಟುತ್ತೆ. ಮೈನಾ ನಗ್ತಾ ಹೇಳ್ತಾಳೆ, ನಾವು ಸೇರಿ ಹಾಡೋಣವೇ? ಅದಕ್ಕೆ ಕೋಗಿಲೆ ಮೊದಲಿಗೆ ಸಂಶಯವನ್ನು ಪಡ್ತಾಳೆ. ಆದರೆ ಮೈನಾಳ ಕಣ್ಣುಗಳಲ್ಲಿ ಸ್ಪರ್ಧೆಯಲ್ಲ, ಸ್ನೇಹ ಇತ್ತು. ಮರಗಳ ಮೇಲೆ ನಿಶ್ಶಬ್ದ, ಗಾಳಿಯು ಮೃದುವಾಯಿತು. ಮೊದಲು ಮೈನಾ ಹಾಡಲು ಆರಂಭಿಸ್ತಾಳೆ, ಮೃದುವಾದ ಸವಿನುಡಿ. ನಂತರ ಗಿಣಿ ಹರಿ ಕೂಡ ತನ್ನ ಸ್ವರವನ್ನು ಸೇರಿಸ್ತಾನೆ. ಮತ್ತು ಅದಕ್ಕೆ ಕೋಗಿಲೆ ಕೂಡ ನಿಧಾನವಾಗಿ ತನ್ನ ಸ್ವರವನ್ನು ಸೇರಿಸ್ತಾಳೆ. 3 ಸ್ವರ, 3 ಭಾವ ಒಟ್ಟಿಗೆ ಸೇರಿದಾಗ ಸಂಗೀತ ಸರೋವರವನ್ನೇ ಹೊದಿಸಿತು.
ಎಲ್ಲರೂ ಬೆರಕಾಗ್ತಾರೆ. ಕೋಗಿಲೆ ಹಾಡ್ತಾ ಇದ್ದಾಗ ಅವಳ ಕಣ್ಣಲ್ಲಿ ಕೃತಜ್ಞತೆ. ಅವಳು ಒಳಗೊಳಗೆ ಹೇಳಿಕೊಳ್ತಾಳೆ, ಇಷ್ಟೇನಾ, ನಾನು ಇಷ್ಟಕ್ಕೆ ಜಗಳ ಮಾಡಿದ್ನಾ? ಹಾಡು ಮುಗಿದ ನಂತರ ದೊಡ್ಡ ಚಪ್ಪಾಳೆ. ಆದರೆ ಈ ಬಾರಿ ಯಾರು ಮೇಲೂ ಅಂತ ಕೇಳಲಿಲ್ಲ. ಎಲ್ಲರೂ ಹೇಳಿದ್ದು ಒಂದೇ, ಒಟ್ಟಿಗೆ ಹಾಡಿದಾಗ ಅದ್ಭುತ. ಆ ರಾತ್ರಿ ಕೋಗಿಲೆ ಮೈನಾ ಹತ್ತಿರ ಬಂದು ಹೇಳ್ತಾಳೆ, ಕ್ಷಮಿಸು, ನಾನು ತಪ್ಪಾಗಿ ಯೋಚಿಸಿದೆ. ಮೈನಾ ಹಕ್ಕಿ ನಗ್ತಾ ಹೇಳ್ತಾಳೆ, ಕ್ಷಮೆ ಬೇಡ, ನಾವು ಕಲಿಯೋದು ತುಂಬ ಇದೆ. ಹರಿ ಕೂಡ ತಮಾಷೆಗೆ ಹೇಳ್ತಾನೆ, ಇನ್ನು ಮುಂದೆ ಕಾರ್ಯಕ್ರಮ ಬೇಡ. ಮೈನಾ ಮತ್ತು ಕೋಗಿಲೆ ಮತ್ತು ಹರಿಯ ಬ್ಯಾಂಡ್. ಎಲ್ಲರೂ ನಗ್ತಾರೆ. ಆ ದಿನದಿಂದ ಕಾಡಿನ ನಿಯಮ ಬದಲಾಗಿತ್ತು. ಹೋಲಿಕೆ ಬೇಡ, ಸಹಕಾರ ಹೆಚ್ಚು. ಯಾರಾದರೂ ಅಸೂಯೆಯಿಂದ ಮಾತಾಡಿದರೆ ಮೈನಾ ಒಂದು ಸಾಲನ್ನು ನೆನಪಿಸ್ತಾಳೆ, ಸಂಗೀತ ಹಂಚಿದಾಗ ದೊಡ್ಡದು. ಈ ಕಥೆಯ ನೀತಿ, ಸಂಗೀತ ಸ್ಪರ್ಧೆಯಲ್ಲ, ಸಂಗಾತಿತ್ವವೇ ಶಕ್ತಿ. ಮೆಚ್ಚುಗೆಗಾಗಿ ಬದುಕಿದರೆ ಅಸೂಯೆ ಬರ್ತದೆ, ಒಟ್ಟಾಗಿ ಮಾಡಿದರೆ ಪ್ರತಿಯೊಬ್ಬರ ಕಂಠಕ್ಕೂ ಅರ್ಥ ಬರ್ತದೆ. ಸ್ನೇಹಿತರೆ, ಈ ಕಥೆ ನಿಮಗೆ ಇಷ್ಟವಾಗಿದ್ದಲ್ಲಿ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.